ನಾವೀಗ APMC ಮಾರ್ಕೆಟ್ನ ಎಂದು ಕುರಿ ಮಾರ್ಕೆಟಲ್ಲಿದ್ದೀವಿ. ಇಲ್ಲೂ ಕೂಡ ಮಾರುಕಟ್ಟೆಗೆ ಅಂಥೇಳಿ ಬೇರೆ ಬೇರೆ ಗ್ರಾಮೀಣ ಪ್ರದೇಶಗಳಿಂದ ಹಲವು ಜನ ಕೂಡ ಬಂದಿದ್ದಾರೆ. ಅವ್ರನ್ನೂ ಕೂಡ ಕೇಳ್ಕೊತಾ ಹೋಗ್ತೀನಿ ಏನಾಗ್ಬೋದು ಏನು ಅಂತ. ಸರ್, ಈಗ ಕಲಬುರಗಿ ಲೋಕಸಭೆ ಚುನಾವಣೆಯಲ್ಲಿ ಈ ಬಾರಿ ಯಾರು ಗೆಲ್ಬೋದು ಸರ್? ಕಾಂಗ್ರೆಸ್ಸು ಏನು BJP ಗೆಲ್ಲದು? BJP ಗೆದ್ಬೋದು. BJP ಯಾಕೆ? BJP ಚಲೋ ಅದ. BJP ಗೆದ್ಬೋದು. ಯಾರು ಗೆಲ್ಬೋದು ಅಂತ? ನಮ್ಮ ಕೈ ಗೆಲ್ಬೋದು. ಕೈ ಗೆಲ್ಬೋದು ಕಾಂಗ್ರೆಸ್. ಕಾಂಗ್ರೆಸ್ ಯಾರು ಗೆಲ್ಬೋದು ಸರ್? ಯಾರು ಬಿಡ್ಬೇಕಂತ ಹೇಳ್ಬಿಟ್ರಿ ಸರ್? ಯಾರಂತ ಹೇಳಕ್ ಬರ್ತೀರಿ ಸರ್? ನಿಮ್ ಪ್ರಕಾರ ಯಾರು ಗೆಲ್ಬೋದು? ಯಾರು BJP ಗೆಲ್ಬೋದು ಅಥವಾ ಕಾಂಗ್ರೆಸ್ ಗೆಲ್ಬೋದು ಯಾರು ಗೊತ್ತಾಗಲ್ಲ ಸರ್. ಕಾಂಗ್ರೆಸ್ ಅಲ್ಲಿರ್ತಾರೆ ಸರ್ ಖರ್ಗೆ ಸಾಹೇಬರು ಹೇಳ್ತಾರೆ ಸರ್. ಸರಿ, ಈಗ ನಿಮ್ ಪ್ರಕಾರ ಯಾರು ಗೆಲ್ಬೋದು ಸರ್? BJP ಗೆಲ್ತದೆ ಈಗ ಸಡಕ್ಕೆ BJP ಸರ್. ನಮಸ್ತೆ ಸರ್. ಕಲಬುರಗಿ ಲೋಕಸಭೆಯಲ್ಲಿ ಯಾರು ಗೆಲ್ಬೋದು ಸರ್ ಈ ಬಾರಿ? ಸರಿ ಹೇಳೋಕ್ಕಾಗಲ್ಲ ಸರ್, ಎರಡು ಟಫ್. ಈ ಬಾರಿ ಕಲಬುರಗಿ ಲೋಕಸಭೆಯಲ್ಲಿ ಯಾರು ಗೆಲ್ಬೋದು ಸರ್? ಯಾರು ಇದು ಮಾಡಿದ್ರೆ ಏನದ ಸರ್? ಎಲ್ಲರೂ ಒಂದೆರಡು. ಯಾರು ಗೆಲ್ಬೋದು? ಸಿದ್ದರಾಮಯ್ಯ ಗೆಲ್ಬೋದು. ಕಾಂಗ್ರೆಸ್ಗೆ ಗೆದ್ಬೋದು. ಕಾಂಗ್ರೆಸ್ ಗೆಲ್ಬೋದು. ಯಾರು ಗೆಲ್ಬೋದು ಈ ಬಾರಿ ಕಲಬುರಗಿ ಲೋಕಸಭೆಯಲ್ಲಿ ಸರ್? BJP ರೀ. ಯಾರಿಗೋ ನೀವ್ರೆ. ಸರಿ, ಈಗ ಕಲಬುರಗಿ ಲೋಕಸಭೆಯಲ್ಲಿ ಯಾರು ಗೆಲ್ಬೋದು ಸರ್? BJP. BJP ಗೆದ್ಬೋದು. ಯಾಕೆ? BJP ಒಳ್ಳೆ ಅದ್ರೆ BJP ಗೆದ್ಬೋದು. ಇನ್ನೊಂದಿಷ್ಟು ಜನ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಯಾರು ಗೆಲ್ಬೋದು ಸರ್ ಈ ಸರ್ತಿ ಕಲಬುರಗಿ ಲೋಕಸಭೆಯಲ್ಲಿ? ಉಮೇಶ್ ಯಾದವ್. ಓಕೆ, BJP. ಹಾಂ, BJP. ನೋಡೋಣ, ಇನ್ನೊಂದಿಷ್ಟು ಜನ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಕಲಬುರಗಿ ಲೋಕಸಭೆಯಲ್ಲಿ ಯಾರು ಗೆಲ್ಬೋದು ಅಂತ. ಸರ್, ಈಗ ಕಲಬುರಗಿ ಲೋಕಸಭಾ ಚುನಾವಣೆಯಲ್ಲಿ ಯಾರು ಗೆಲ್ಬೋದು ಸರ್? BJP ರೀ. BJP ಯಾಕೆ? ಎಲ್ಲ ಸರಿ ಕೆಲಸ ಆಗ್ಯದ ರೀ. ಮ್ಯಾಗ ಅಣ್ಣವ್ರಲ್ಲ ರೀ, ಮೋದಿ ಸರ್ಕಾರ ಅದರ ಸಿಂದ ರೀ. ಮೋದಿ ಸರ್ಕಾರ? ಹಾಂ ರೀ, ಅವ್ರು ದಿಂತೀರಿ ಎಲ್ಲ ರೀ, ಪ್ರಚಾರ ರೀ. ಓಕೆ, ಯಾಕೆ BJP ಗೆಲ್ಲುತ್ತೆ? ಹಾಂ, ಇವ್ರು ಇಲ್ಲಿ ತಳಗಿನ ನೋಡಲ್ತಿಲ್ರಿ, ನಾವು ಮ್ಯಾಗಿನ ನೋಡತ್ತೀವಿ ರೀ. ನಾವು ಮೋದಿ ದೇಶದಿಂದ ಇದು ಮಾಡೋದು ರೀ, ಎಲ್ಲ ಸರಿಯಾಗಿ ರೀ, ಶಿಸ್ತು ಚಂದ. ಯಾಕಂದ್ರೆ ಅವ್ರ ಬಂದಿದ್ದಿಂದ ಎಲ್ಲ ಸರಿಯಾಗ್ಯದ ರೀ, ಮೋದಿನೇ ಬರ್ಬೇಕು ರೀ. ನಂದು ಚೆನ್ನಾಗಿದ್ದಾರೆ ಸರ್. ನಮಸ್ತೆ. ಕಲಬುರಗಿ ಲೋಕಸಭೆಯಲ್ಲಿ ಯಾರು ಗೆಲ್ಬೋದು ಸರ್? ರಾಧಾಕೃಷ್ಣ. ಕಾಂಗ್ರೆಸ್ ಗೆಲ್ಲತ್ತಂದ್ರೆ? ಹಾಂ ರೀ. ಏನು ನೋಡಿ ಮತ ಹಾಕಿದ್ರಿ ಈಗ? ಒಳ್ಳೆ ಅಡಿಗೆ ಅಧಿಕಾರಿ ರೀ, ಖರ್ಗೆ ಸಾಹೇಬರು ಸರ್ ಒಳ್ಳೆ ಕೆಲಸ ಮಾಡಿದ್ರಿ. ಅಕ್ಕರೆ, ಕಲಬುರಗಿ ಲೋಕಸಭೆಯಲ್ಲಿ ಯಾರು ಗೆಲ್ಬೋದು? ಕಾಂಗ್ರೆಸ್ ಗೆಲ್ಲುತ್ತಾ ಏನು BJP ರೀ? ಇನ್ನೊಂದಿಷ್ಟು ಜನ ಇದ್ದಾರೆ, ಅವನು ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಸರಿ, ಈಗ ಕಲಬುರಗಿ ಲೋಕಸಭೆಯಲ್ಲಿ ಯಾರು ಗೆಲ್ಬೋದು ಸರ್? BJP ಚಂದು ಪಾಟೀಲ್ ಅವ್ರ ಕಡೆಯಿಂದ BJP ಸರ್ಕಾರ. BJP ಗೆಲ್ಲುತ್ತೆ. ಓಕೆ ಸರ್, ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಸರ್ ಕಲಬುರಗಿ ಲೋಕಸಭೆಯಲ್ಲಿ? BJP. BJP ಏನು ನೋಡು ಮತ ಅಂದರೆ? ಯಾವ ಚಲೋ ಮಾಡೋಣ, ಮೋದಿ ಚಲೋ ಮಾಡೋಣ ಸಹ ಹಾಕಬೇಕಂತ. ಅಂದರೆ ಮೋದಿ ನೋಡಿ ಮತ ಹಾಕ್ತಾ ಇಲ್ಲ, ಉಮೇಶ್ ಯಾದವ್ ನೋಡಿ ಹಾಕಿದ್ದೀನಿ. ಯಾರು ಗೆಲ್ಬೋದು? BJP. ಓಕೆ, ಇನ್ನೊಂದಿಷ್ಟು ಜನ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೀನಿ. ಸರ್, ಕಲಬುರಗಿ ಲೋಕಸಭೆಯಲ್ಲಿ ಯಾರು ಗೆಲ್ಬೋದು ಸರ್? ಸರ್ BJP. ಓಕೆ, ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ? ಹಂಗ ಕಾಂಗ್ರೆಸ್ ಗ್ಯಾರಂಟಿ ಇದ್ರಿ ಸರ್, ಮ್ಯಾಗ ಮೋದಿ ನೋಡಿ BJP ಓಟ್ ಹಾಕ್ತದೆ. ಯಾರು ಗೆಲ್ಬೋದು ಕಾಕ? ಕಾಂಗ್ರೆಸ್ ಬರ್ತದ. ಯಾಕೆ? ಆಯ್ತು, ಕಾಂಗ್ರೆಸ್ಸೇ. ಕಾಂಗ್ರೆಸ್ ಕಲಬುರಗಿ ಲೋಕಸಭೆಯಲ್ಲಿ ಯಾರು ಗೆಲ್ಬೋದು, ಕಾಂಗ್ರೆಸ್ BJP? ಕಾಂಗ್ರೆಸ್. ಸಾರಿಯಾಗಿ ಓವರ್ಆಲ್ ಆಗಿ ನೋಡೋದಾದ್ರೆ ಈ ಒಂದು ಮಾರುಕಟ್ಟೆಯಲ್ಲಿ ಹೇಳೋ ಪ್ರಕಾರ ಕೆಲವರು BJP ಉಮೇಶ್ ಜಾಧವ್ ಗೆಲ್ತಾರೆ ಅಂತ ಹೇಳಿದ್ರೆ, ಇನ್ನೂ ಕೆಲವರು ಕಾಂಗ್ರೆಸ್ನ ಅಭ್ಯರ್ಥಿ ಗೆಲ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ಇದಿಷ್ಟು ಇಲ್ಲಿನ ಚಿತ್ರಣ ಆಯಿತು. ಈಗ ಕಲಬುರಗಿಯ ಬೇರೆ ಪ್ರದೇಶಕ್ಕೆ ಹೋಗೋಣ. ಅಲ್ಲಿ ಯಾವ ರೀತಿಯಾಗಿ ಜನ ತಮ್ಮ ಒಪಿನಿಯನ್ನ ಹಂಚ್ಕೊಳ್ತಾರೆ, ಯಾರು ಗೆಲ್ಬೋದು ಯಾರು ಸೋಲ್ಬೋದು ಅನ್ನೋದಕ್ಕೆ ತಮ್ಮ ಒಪಿನಿಯನ್ ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ ಬೇರೆ ಪ್ರದೇಶಕ್ಕೆ ಹೋಗಿ. ಕಲಬುರಗಿ ಲೋಕಸಭೆಯಲ್ಲಿ ಈ ಬಾರಿ ಯಾರು ಗೆಲ್ತಾರೆ ಸರ್? ಕಾಂಗ್ರೆಸ್ ಗೆಲ್ಲುತ್ತಾ ಏನು BJP ಗೆಲ್ಲುತ್ತೆ? ಸರ್ ಏನೇನು ಹೇಳಿ ಸರ್, ವೋಟಿಂಗ್ರೆ BJP ಮಾಡಿದ್ರು ಸರ್, ನಾವು BJP ಗೆದ್ದಿತ್ತು ಸರ್. ಓಕೆ, BJP ಗೆಲ್ಲುತ್ತೆ ಸರ್. ಈ ಬಾರಿ ಯಾರು ಗೆಲ್ಬೋದು, ಕಾಂಗ್ರೆಸ್ ಗೆಲ್ತಾ BJP ಗೆಲ್ತಾ ಕಲಬುರಗಿಲಿ? BJP ಗೆಲ್ತಾರೆ. ಅದು ಪಬ್ಲಿಕ್ ಹಂಬಲ್ ಇದೆ, ಅದು ಅದ್ರ ಮ್ಯಾಗ ಅದಕ್ಕೆ BJP ಬರ್ಬೋದು. ಸರಿ, ಈ ಬಾರಿ ಕಲಬುರಗಿಯಲ್ಲಿ ಯಾರು ಗೆಲ್ಬೋದು ಸರ್? ಕಲಬುರಗಿ ಲೋಕಸಭೆಯಲ್ಲಿ ಕಾಂಗ್ರೆಸ್ ಗೆಲ್ಲುತ್ತಾ ಏನು BJP ಗೆಲ್ಲುತ್ತಾ? ಕಾಂಗ್ರೆಸ್. ಕಾಂಗ್ರೆಸ್ ಸರ್. ನೀವು ಹೇಳಿ, ಕಲಬುರಗಿಯಲ್ಲಿ ಯಾರು ಗೆಲ್ಬೋದು, ಕಾಂಗ್ರೆಸ್ ಗೆಲ್ಲುತ್ತಾ BJP ಗೆಲ್ಲುತ್ತಾ? ಸರ್ ಎರಡು ಟಫ್ ಇದೆ. ಟಫ್ ಇದೆ, ಯಾರು ಗೆಲ್ತಾರೋ ಗೊತ್ತಾಗುತ್ತಲ್ಲ. ಟಫ್ ಮಾತ್ರ ಇದೆ ತುಂಬ. ಯಾರು ಗೆದ್ರೂ ಅಚ್ಚರಿ ಇಲ್ಲ. ಇವಾಗ ನೋಡಬೇಕಂದ್ರೆ
ಎಲ್ಲ ಮಹಂಗಾಯ ಹೆಚ್ಚಿಗಾಗಿದೆ, ನಿರುದ್ಯೋಗಿ ಸಮಸ್ಯೆ ಇದೆ, ಇದೆಲ್ಲ ನೋಡಬೇಕಾದ್ರೆ ಹೇಳಿ ಸರ್. ಈಗ ಕಲಬುರಗಿಲಿ ಯಾರು ಗೆಲ್ಬೋದು ಏನು? ನಮಗೆ ಬಿ ಜೆ ಪಿ ಕಾಯ ಸರ್, ಬಿ ಜೆ ಪಿ ಅವರು ಎಲ್ಲ ಕೆಲಸ ಮಾಡ್ಕತ್ತಾರೆ, ಮಾಡ್ಯಾದ್ರಿ ರೂಢಿಯಿಂದ ಎಲ್ಲ. ಹಾಂ ರೀ, ಮಹಿಳೆಯರಿದ್ದಾರೆ ಅವ್ರನ್ನು ಕೂಡ ಕೇಳ್ತೀನಿ. ಸರಿ ಈಗ ಅಮ್ಮ, ಕಲಬುರಗಿ ಲೋಕಸಭೆಯಲ್ಲಿ ಯಾರು ಗೆಲ್ಬೋದು, ಕಾಂಗ್ರೆಸ್ ಗೆಲ್ಲತ್ತ ಏನು ಬಿ ಜೆ ಪಿ ಗೆಲ್ಲತ್ತ? ಯಾರು ಗೆಲ್ಬೋದು ಏನೋ ರೀ ಸರ್, ನಿಮ್ಮ ಪ್ರಕಾರ ಯಾರು ಗೆಲ್ಲತ್ತ, ಬಿ ಜೆ ಪಿ ಕಾಂಗ್ರೆಸ್? ಬಿ ಜೆ ಪಿ ರೀ. ಯಾಕೆ? ಕಾಂಗ್ರೆಸ್ ಗ್ಯಾರಂಟಿ ಎಲ್ಲ ಕೊಟ್ಟಿದೆಯಲ್ಲ ಮಹಿಳೆಯರಿಗೆ. ಏನೋ ರೀ ಸರ್, ಬಿ ಜೆ ಪಿ ಗೆತ್ತದ್ರಿ. ಯಾರು ಗೆಲ್ಬೋದು? ಕಾಂಗ್ರೆಸ್. ಯಾಕೆ? ಕಾಂಗ್ರೆಸ್ ಬೇಕಾಗ್ಯದ್ರಿ ನಮ್ಗೆ. ಹಾಂ, ಬಿ ಜೆ ಪಿ ಭಾಳ ತಕ್ಲಿಫ್ ತೊಂದರೆ ಕೊಡತ್ತ, ಅದ ಸಲ ಕಾಂಗ್ರೆಸ್ ಬೇಕಾಗ್ಯಾರಿ. ಕಾಂಗ್ರೆಸ್ ಬರುತ್ತೆ ಅಂದ್ರೆ ಇಲ್ಲಿ? ಹಾಂ, ಕಾಂಗ್ರೆಸ್ ಬರ್ಬೇಕು ರೀ ಇಲ್ಲಿ. ಓಕೆ ಸರ್, ನಿಮ್ಮ ಪ್ರಕಾರ ಯಾವ್ದು ಬರುತ್ತೆ ಇಲ್ಲಿ? ಕಾಂಗ್ರೆಸ್ ಸರ್. ಕಾಂಗ್ರೆಸ್ ಬರುತ್ತೆ, ಗ್ಯಾರಂಟಿ ಕಾಂಗ್ರೆಸ್ ಬರುತ್ತೆ. ಹಾಂ, ಗ್ಯಾರಂಟಿ ಕೊಟ್ಟಿದ್ದಾರೆ. ಯಾರು ಕಲಬುರಗಿಯಲ್ಲಿ ಸರ್ತಿ ಕಾಂಗ್ರೆಸ್ ಗೆಲ್ಲತ್ತ ಏನು ಬಿ ಜೆ ಪಿ ಸರ್? ಕಾಂಗ್ರೆಸ್ ಗೆಲ್ತದ ಬಿ ಜೆ ಪಿ? ಇಲ್ಲಿ ಕಾಂಗ್ರೆಸ್ ಗೆಲ್ತ. ಈ ಕಡೆ ಭಾಗದಲ್ಲೂ ಕೂಡ ನೋಡ್ತಾ ಇದ್ದೀರಾ, ಬಹುತೇಕವಾಗಿ ವ್ಯಾಪಾರದಲ್ಲಿ ಬಿಜಿ ಇದ್ದಾರೆ. ಒಟ್ಟಾರೆ ಈಗ ಈ ಒಂದು ಮಾರುಕಟ್ಟೆ ಪ್ರದೇಶದಲ್ಲಿ ನೋಡೋದಾದ್ರೆ ಕಾಂಗ್ರೆಸ್ ಹಾಗೂ ಬಿ ಜೆ ಪಿ ಎರಡು ಕಡೆ ಹೇಳ್ತಾ ಇದ್ದಾರೆ. ಯಾರು ಗೆಲ್ಬೇಕು ಈ ಸರ್ತಿ ಕಲಬುರಗಿಯಲ್ಲಿ, ಕಾಂಗ್ರೆಸ್ ಗೆಲ್ಲತ್ತ ಬಿ ಜೆ ಪಿನ? ಬಿ ಜೆ ಪಿ. ಹಾಂ, ಏಕೆ? ಅದೇ ಸ್ವಲ್ಪ ಬಿ ಜೆ ಪಿ ಗೆಲ್ಲ. ಯಾರು ಗೆಲ್ತಾರೆ ಈ ಸರ್ತಿ? ರಾಧಾಕೃಷ್ಣ ಅವರು. ಕಾಂಗ್ರೆಸ್ ಗೆಲ್ಲತ್ತೆ? ಹಾಂ ರೀ. ಯಾಕಂದ್ರೆ ಅವರು ಇದು ಬಿ ಜೆ ಪಿ ಅವರು ಏನು ಕೆಲಸ ಮಾಡಿಲ್ಲ ಕಲಬುರಗಿಯಲ್ಲಿ. ಯಾಕಂದ್ರೆ ಉಮೇಶ್ ಯಾದವ್ ಅವರು ಕಲಬುರಗಿ ಅಂತ ಗೊತ್ತೇ ಇಲ್ಲ, ಅವ್ರು ಬಂದದ್ದು ಏನು ಕೆಲಸನೇ ಮಾಡಿಲ್ಲ ಅವರು. ಅದಕ್ಕಾಗಿ ನಾವು ಈಗ ನಾವೇ ಚುನಾವಣೆ ಮಾಡಿದ್ದೀವಿ, ನಾವು ರಾಧಾಕೃಷ್ಣ ಅವರೇ ಹಾಕಿದ್ದೀವಿ. ಇದು ಏನಂದ್ರೆ ಕಲಬುರಗಿಯ ಕಣ್ಣಿ ಮಾರ್ಕೆಟ್ನಲ್ಲಿ ಬಹುತೇಕವಾಗಿ ಏನಂದ್ರೆ ಜನ ಒಂದು ಕಡೆ ಗ್ಯಾರಂಟಿಗಳಿಗೆ ಮತ ಕೊಟ್ಟಿದ್ದೀವಿ ಅಂತ ಇದ್ದಾರೆ, ಇನ್ನೊಂದು ಕಡೆ ದೇಶಕ್ಕೆ ಮತ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಕಲಬುರಗಿ ಎ ಪಿ ಎಂ ಸಿ ಮಾರುಕಟ್ಟೆಯ ಜನರ ಒಂದು ಒಪಿನಿಯನ್ ಆಗಿತ್ತು.